क्षेत्रं तथा ज्ञानं ज्ञेयं चोक्तं समासतः मद्भक्त एतद्विज्ञाय मद्भावायोपपद्यते इति क्षेत्रं इति ಎರಡು ಅಕ್ಷರ ರಸ್ವ ತಿ ಮೇಲೆ ಆಘಾತ इति क्षेत्रं तथा ज्ञानं ज्ञेयं चोक्तं ನೀವು ಜ್ಞ ಅಂತ ಹೇಳ್ತಾ ಇದ್ರೆ ತಥಾ ಜ್ಞಾನಂ ಜ್ಞೇಯಂ ಚೋಕ್ತಂ ಈ ರೀತಿ ಬರಬೇಕು ಸಮಾಸತಃ ಮದ್ಭಕ್ತ ಏತದ್ವಿಜ್ಞಾಯ ಮದ್ಭಕ್ತ ಮೂರು ಅಕ್ಷರ ರಸ್ವ ಇದೆ ಇಲ್ಲಿ ಮದ್ಭಕ್ತ ಏತದ್ವಿಜ್ಞಾಯ ಅಥವಾ ಏತದ್ವಿಜ್ಞಾಯ ಆಘಾತಗಳ ಮೇಲೆ ಗಮನ ಕೊಡಬೇಕು ಏತದ್ವಿಜ್ಞಾಯ ಕೊನೆಯ ಚರಣ ಮದ್ಭಾವಾಯೋಪಪದ್ಯತೆ ಮದ್ಭಾವಾಯೋಪಪದ್ಯತೆ ಪ ಮೇಲೆ ಆಘಾತ ಕೊನೆಯತೆ ದೀರ್ಘ ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ इति क्षेत्रं तथा ज्ञानं ज्ञेयं चोक्तं समासतः मद्भक्त एतद्विज्ञाय मद्भावायोपपद्यते रे